ನಮಸ್ಕಾರ ಎಲ್ಲ ವೀಕ್ಷಕರಿಗೆ ಏನು ಮಾಡ್ತಾ ಇದ್ದೀರಾ ಎಲ್ಲ? ಆ್ಯಕ್ಚುಲಿ ಕರೋನಾ ಜಗತ್ತು ಕರೋನಾ ಮಯ ಆಗೋಗ್ಬಿಟ್ಟಿದೆ. ನನಗೆ ತುಂಬ ಆಶ್ಚರ್ಯ ಆಗೋದೇನೆಂದರೆ, ಚೀನಾದಲ್ಲಿ ಅಷ್ಟು ಹೆಣಗಳು ಬೀಳ್ತಾ ಇರುವಾಗ ನಾವು ಯಾಕೆ ಪ್ರಿಕಾಷನರಿಯಾಗಿ ಕೆಲವು ವಿಷಯಗಳನ್ನ ನಾವಿಲ್ಲಿ ಸೀರಿಯಸ್ ಆಗಿ ತಗೊಳ್ಳಲಿಲ್ಲ, ಪ್ರಿಕಾಷನರಿ ಮೂಮೆಂಟ್ಸ್ನ ಇಲ್ಲಿ ತೊಗೊಂಡ್ಬಿಟ್ಟಿದ್ದರೆ ನಮಗೆ ಈ ಥರದ ಭೀತಿನ ಇರ್ತಿರ್ಲಿಲ್ಲ ಅಲ್ವಾ? ಇವಾಗ ಹೆಚ್ಚು ಕಮ್ಮಿ ಶಟೌನ್ ಆಗ್ತಾ ಇದ್ದೀವಿ, ನಾವು ಎಲ್ಲ ಕಡೆಯೂ ಶಟೌನ್ ಆಗ್ತಾ ಇದ್ದೀವಿ, ಜನಜೀವನ ಅಸ್ತವ್ಯಸ್ತ ಆಗ್ತಾ ಇದೆ, ಇಡೀ ಬೆಂಗಳೂರು ಖಾಲಿ ಖಾಲಿ ಅನ್ನಿಸ್ತಾ ಇದೆ, ನಾವುಗಳು ಕೂಡ ಊರು ಸೇರ್ಕೊಂಡಿದ್ದೀವಿ. ಸೊ ಈ ಥರದ್ದೆಲ್ಲ ನೋಡ್ತಾ ಇದ್ರೆ ತುಂಬ ಬೇಜಾರಾಗುತ್ತೆ. ನಾವು ಇಷ್ಟೊಂದು ಮುಂದುವರೆದು ಏನು ಪ್ರಯೋಜನ ಇಲ್ಲ ಅಂತ ಅನ್ನಿಸ್ತಾ ಇದೆ. ಯಾರೋ ಮೊನ್ನೆ ಫೇಸ್ಬುಕ್ಕಲ್ಲಿ ಬರಿತಾ ಇದ್ರು, ಅವರು ಬ್ಯಾಂಗ್ಳೂರಿಗೆ ಬಂದಿದ್ದಾರೆ ಅಮೇರಿಕಾಯಿಂದ ಥ್ರೂ ಜರ್ಮನ್. ಅಮೇರಿಕನಲ್ಲಿ ಒಂದೇ ಪ್ರಶ್ನೆ ಕೇಳಿದ್ರಂತೆ, ಚೀನಾಗೆ ಹೋಗಿದ್ರಾ ಅಂತ. ಅವರು ಇಲ್ಲ ಅಂದಮೇಲೆ ಫ್ಲೈಟ್ ಹತ್ಸಿದ್ದಾರೆ. ಜರ್ಮನಲ್ಲಿ 4 hours ಸ್ಟೇ ಮಾಡಿದ್ದಾರೆ, ಅಲ್ಲಿ ಯಾರು ನೀನು ಕೇಳೇ ಇಲ್ಲ. ಅದಾದಮೇಲೆ ಬ್ಯಾಂಗ್ಳೂರಿಗೆ ಫ್ಲೈಟ್ ಹತ್ಸಿದ್ದಾರೆ. ಅಲ್ಲಿಂದ ಬರುವಾಗ ಇನ್ನೇನು ಬೆಂಗಳೂರು ಹತ್ತಿರ ಬರ್ತಿದ್ದಂಗೆ ಅಲ್ಲಿ ಫಾರ್ಮ್ ಕೊಟ್ಟು ಫಾರ್ಮ್ಗಳನ್ನ ಫಿಲಪ್ ಮಾಡಿಸಿದ್ರಂತೆ. ಎಲ್ಲಿ ಹೋಗ್ತಿದ್ದೀರಾ, ಯಾಕೆ ಹೋಗ್ತಿದ್ದೀರಾ, ಎಷ್ಟು ದಿನ ಸ್ಟೇ ಮಾಡ್ತೀರಾ, ನಿಮ್ಮ ಫೋನ್ ನಂಬರು, ಅಡ್ರೆಸ್ಸು, ಪರ್ಮನೆಂಟ್ ಅಡ್ರೆಸ್ಸು, ಕೆಲಸ ಮಾಡೋ ಅಡ್ರೆಸ್ಸು, ಈ ಥರ ಎಲ್ಲ ತೊಗೊಂಡು ಅವ್ರನ್ನ ಮತ್ತು ಏರ್ಪೋರ್ಟಲ್ಲಿ ಎಕ್ಸಾಮಿನ್ ಮಾಡಿ ಯು ಆರ್ ಸೇಫ್ ಅಂತ ಅನ್ಸಿದ ಮೇಲೆ ಅವ್ರನ್ನ ಬ್ಯಾಂಗ್ಳೂರೊಳಗೆ ಸೇರಿಸಿದ್ದಾರೆ. ಇದೆಲ್ಲ ಮುಂಚೆನೇ ಮಾಡಿದ್ದಿದ್ರೆ ನಾವು ಇವಾಗ ಈ ಬೆಂಗಳೂರು ಶಟೌನ್ ಆಗೋ ಅಗತ್ಯನೇ ಬರ್ತಿರ್ಲಿಲ್ಲ ಅಲ್ವಾ? ನಾವು ಯಾಕೆಲ್ಲ ಇಷ್ಟೊಂದು ಲೇಟು? ಇಷ್ಟೊಂದು ಟೆಕ್ನಾಲಜಿ ಮುಂದುವರೆದ್ರೂ ನಾವು ಯಾಕೆ ಇಷ್ಟೊಂದು ಹಿಂದುಳಿತೀವಿ ಬುದ್ಧಿನಲ್ಲಿ? ತುಂಬ ಆಶ್ಚರ್ಯ ಆಗುತ್ತೆ. ಬಟ್ ಏನು ಬರುತ್ತೋ ಅದನ್ನ ಅನುಭವಿಸ್ಲೇಬೇಕು ನಾವು. ಎನಿಹಾವ್, ಈ ಕೊರೋನಾ ಬಗ್ಗೆ ವಿನಯ್ ಗುರುಜಿಯವರು ಒಂದು ಮಾತು ಹೇಳಿದ್ದಾರೆ ಅಂದರೆ, ಇದು ಈಗಿಂದಲ್ಲ, ಇದರ ಮುನ್ಸೂಚನೆ 600 ವರ್ಷದ ಹಿಂದೆಯೇ ಕೊಟ್ಟಿದ್ದಾರೆ. 2020 ಒಂದು ಕಂಟಕದ ವರ್ಷ ಆಗುತ್ತೆ ಅಂತ ಹೇಳಿದ್ದಾರೆ. ಈಶಾನ್ಯ ದಿಕ್ಕಿನಿಂದ ವಿಷದ ಗಾಳಿ ಬೀಸುತ್ತೆ, ಲಕ್ಷಾಂತರ ಮಂದಿ ಪ್ರಾಣ ಕಳ್ಕೋತಾರೆ, ಈ ಥರದ್ದೆಲ್ಲ ಮುನ್ಸೂಚನೆಗಳನ್ನ ಭವಿಷ್ಯವನ್ನು ತಾಳೆಗರಿಗಳಲ್ಲಿ ಬರೆದಿಟ್ಟಿದ್ದಾರೆ ಅಂತ ಅವ್ರು ಹೇಳಿದರು. ಕೋಟಿಯಲ್ಲಿ ಸ್ವಾಮೀಜಿಗಳು ಕೂಡ ಈ ಬಗ್ಗೆ ಚರ್ಚೆ ಮಾಡಿದ್ದಾರೆ, ಮೀಡಿಯಾಗಳಲ್ಲಿ ಮಾತಾಡಿದ್ದಾರೆ ಕೂಡ. ನಾನೀಗ ವಿನಯ್ ಗುರುಜಿಯವ್ರ ಬಗ್ಗೆ ಹೇಳೋಕೆ ಹೊರಟೆ ನಿಮಗೆ. ನನ್ನಲ್ಲಿರೋ 1-2 ವಿಷಯನ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ವಿಷಯ ಏನಂದರೆ, ಈ ವಿನಯ್ ಗುರುಜಿಯವರು ನಿಜವಾದ ಅವಧೂತ, ಅದರಲ್ಲಿ ನಿಜವಾಗ್ಲೂ ಸಂಶಯ ಪಡಬೇಡಿ. ಅದು ನನಗೆ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್ ಆಗಿದೆ ಕೂಡ. ನಾನಲ್ಲಿ ಗೌರಿಗದ್ದೆನಲ್ಲೇ ಅವ್ರನ್ನ ಮೀಟ್ ಮಾಡಿದ್ದೀನಿ. ಗೌರಿಗದ್ದೆನಲ್ಲಿ ಅವರ ಆಶ್ರಮದಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ ಇದೆ. ನಿಮಗೆ ಯಾರಿಗೆ ಹೆಂಗೆ ಅನಿಸುತ್ತೋ ಗೊತ್ತಿಲ್ಲ, ನನಗಂತೂ ಒಂದು ವೈಬ್ರೇಷನ್ ಇದೆ ಅನ್ನೋದು ನಾನು ಕಂಡುಕೊಂಡಿದ್ದೀನಿ ಅಲ್ಲಿ ಹೋದಾಗ. ಆ್ಯಂಡ್ ವಿನಯ್ ಗುರುಜಿಯವರಲ್ಲಿ ಒಂದೇನೋ ಶಕ್ತಿ ಇದೆ. ಅವರು ನಿಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ಆ್ಯಸ್ ಸಿಟೀಸ್ ಹೇಳ್ತಾರೆ. ನಾನು ಅದನ್ನು ಪರ್ಸ್ನಲಾಗಿ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಆಮೇಲೆ ನಿಮಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳಬೇಕು ನಾನು. ಈ ಕೊರೋನಾ ವೈರಸ್ ಬಗ್ಗೆ ಅವ್ರು ಹೇಳಿರೋದು ಮತ್ತು ಗೋಮೂತ್ರದಲ್ಲೇ ಅದಕ್ಕೆ ಪರಿಹಾರ ಇದೆ ಅಂತ ಹೇಳಿರೋದು ಅದೆಲ್ಲ ನಂಬಬೇಕಾದ ವಿಷಯನೇ. ನಿಮ್ಗೆ ಇನ್ನೂ ಒಂದು ವಿಷಯ ಹೇಳಲ್ಲ, ನಮ್ಮ ಮಾಸ್ತಿ ಕುಡಿದೊಂದು ದುರಂತ ನಡೀತು ಗೊತ್ತಾ? ನಾವಿಬ್ಬರು ತುಂಬ ಪ್ರತಿಭಾವಂತರನ್ನ ಕಳ್ಕೊಂಡ್ಬಿಟ್ವಿ ಅದರಲ್ಲಿ. ಅದರ ಮುನ್ಸೂಚನೆಯನ್ನು ಕೂಡ ವಿನಯ್ ಗುರುಜಿಯವರು ಹೇಳಿದರು. ನಾನು ಇದನ್ನು ಮತ್ತೆ ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ನಿಮಗೆ ಮಾತಾಡ್ತೀನಿ, ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಇವತ್ತಿಗೆ ಇಷ್ಟು ಸಾಕು.